ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಮ್ಯಾಂಗ್ಳೂರ್-ಸುಜಿತ್ ಯೂಟ್ಯೂಬ್ ಚಾನಲ್. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ನೋಕಿಯಾ 105 ಅನ್ನುವಂಥ ಒಂದು ಕೀಪ್ಯಾಡ್ ಮೊಬೈಲ್ ಇದೆ. ನಾರ್ಮಲ್ ಆಗಿ ಎಲ್ಲರೂ ಯೂಸ್ ಮಾಡಿರ್ತೀರಾ. ಸ್ಮಾರ್ಟ್ ಫೋನ್ ಯೂಸ್ ಮಾಡುವಂಥ ಮೊದಲು ಕೀಪ್ಯಾಡ್ ಮೊಬೈಲನ್ನು, ಅದರಲ್ಲೂ ಕೂಡ ನೋಕಿಯಾ ಕೀಪ್ಯಾಡ್ ಮೊಬೈಲನ್ನು ಎಲ್ಲರೂ ಯೂಸ್ ಮಾಡಿ ಇರ್ತೀರಾ. ಸೊ ಇದನ್ನೊಂದು ಇವತ್ತು ಈ ವಿಡಿಯೋದಲ್ಲಿ ಅನ್ಬಾಕ್ಸ್ ಮಾಡ್ತೀನಿ. ಅದೇ ರೀತಿ ಇದರಲ್ಲಿ ಏನೆಲ್ಲ ಫೀಚರ್ಸ್ ಇದೆ ಅನ್ನುವಂಥದ್ದು, ಇದೆ ಪ್ರೈಸ್ ಎಷ್ಟು, ಪ್ರತಿಯೊಂದು ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡುವ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೆಳಗೆ ರೆಡ್ ಬಟನಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗಾದರೆ ಬನ್ನಿ ಕೀಪ್ಯಾಡ್ ಮೊಬೈಲನ್ನು ಅನ್ಬಾಕ್ಸ್ ಮಾಡುವ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಇದರ ಬಾಕ್ಸ್. ಇದನ್ನು ಇವಾಗ ನಾವು ಅನ್ಬಾಕ್ಸ್ ಮಾಡುವ. ಸೊ ಇದನ್ನು ಮೊದಲನೇದಾಗಿ ಇಲ್ಲಿ ನೋಡ್ಬೋದು, ಇದಕ್ಕೆ ವ್ಯಾರಂಟಿ ಕೂಡ ಇದೆ ಈ ಒಂದು ಮೊಬೈಲ್ಗೆ. ನೋಡಿ ಇಲ್ಲಿ ಬರ್ದಿದೆ ನೋಡಿ, ರೀಪ್ಲೇಸ್ಮೆಂಟ್ ಗ್ಯಾರಂಟಿ 1 ಇಯರ್, 1 ವರ್ಷ ಈ ಒಂದು ಕೀಪ್ಯಾಡ್ ಮೊಬೈಲ್ಗೆ ವ್ಯಾರಂಟಿ ಕೂಡ ನೋಕಿಯಾದವ್ರು ಕೊಡ್ತಾರೆ. ಸೊ ನಾವು ಓಪನ್ ಮಾಡಿದಾಗ ಈ ರೀತಿಯಾಗಿ ಕಾಣಲಿಕ್ಕೆ ಸಿಗುತ್ತೆ. ಸೊ ನೋಡ್ಬೋದು, ಈ ರೀತಿಯಾಗಿದೆ. ಸೊ ಇದನ್ನು ಈಗ ನಾವು ಕವರಿಂದ ರಿಮೂವ್ ಮಾಡ. ಅದೇ ರೀತಿಯಾಗಿ ಇಲ್ಲಿ ನಾನು ಇದನ್ನು ಆಲ್ರೆಡಿ ಒಂದ್ಸಲ ಓಪನ್ ಮಾಡಿದ್ದೀನಿ, ಏನೆಲ್ಲ ಇದೆ ಅನ್ನೋಂಥದ್ದು. ಈಗ ಜಸ್ಟ್ ನಾನು ನಿಮಗೆ ತೋರಿಸ್ತಿದ್ದೀನಿ ಅಷ್ಟೇ. ನೋಡ್ಬೋದು ನೀವು ಇಲ್ಲಿ ಒಂದು ನಮಗೆ ಚಾರ್ಜರ್ ಕೇಬಲ್ ಕೂಡ ಕೊಡ್ತಾರೆ. ಇದರಲ್ಲಿ ಏನಂತ ಹೇಳಿದ್ರೆ ಇಯರ್ಫೋನ್ ಎಲ್ಲ ಕೊಡಲ್ಲ ನಮಗೆ. ಆಮೇಲೆ ಇದು ವ್ಯಾರಂಟಿ ಕಾರ್ಡ್ ಆಗಿದೆ, 1 ಇಯರ್ ವ್ಯಾರಂಟಿ ಕಾರ್ಡ್ ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಮೆನು ಅಂದರೆ ಮ್ಯಾನ್ಯುವಲ್ ಬುಕ್ ಅಂತ ಹೇಳ್ತಿರಲ್ಲ, ಪ್ರತಿಯೊಂದು ಡೀಟೇಲ್ಸ್ ಕೂಡ ಇದರಲ್ಲಿ ಇದೆ. ನೋಡ್ಬೋದು, ಸಿಮ್ ಎಲ್ಲ ಯಾವ ರೀತಿ ಹಾಕುವಂಥದ್ದು ಅಂತ ಗೊತ್ತಿಲ್ಲದವರಿಗೆ ಇದನ್ನೆಲ್ಲ ಒಂದು ನೋಡಿ ಮಾಡ್ಬೋದು. ಸೊ ಇದು ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ಕೀಪ್ಯಾಡ್ ಮೊಬೈಲನ್ನು ಇದು ಸಿಂಗಲ್ ಸಿಮ್. ಅಂದರೆ ನಾನು ಪರ್ಚೇಸ್ ಮಾಡಿರುವಂಥದ್ದು ಸಿಂಗಲ್ ಸಿಮ್ಮು. ಇದರಲ್ಲಿ ಸಿಂಗಲ್ ಸಿಮ್ ಮಾತ್ರ ಹಾಕ್ಲಿಕ್ಕೆ ಆಗುವಂಥದ್ದು. ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದೇ ನೋಕಿಯಾ 105 ಕೀಪ್ಯಾಡ್ ಮೊಬೈಲ್ ಆಗಿದೆ. ಸೊ ಇದರಲ್ಲಿ ಏನೆಲ್ಲ ಫೀಚರ್ಸ್ ಇದೆ ಅನ್ನುವಂಥದ್ದು ನೋಡೋದಾದರೆ, ಇದರ ಒಂದು ಡಿಸ್ಪ್ಲೇ 4.50 ಸೆಂಟಿಮೀಟ್ರ್ ಡಿಸ್ಪ್ಲೇ ಆಗಿದೆ. ಅದೇ ರೀತಿಯಾಗಿ ಕಾಂಟ್ಯಾಕ್ಟ್ಸ್ ಎಲ್ಲ, ಇದರಲ್ಲಿ ನಾವು ಕಾಂಟ್ಯಾಕ್ಟ್ಸ್ ಎಲ್ಲ ನೋಡೋದಾದರೆ 2000 ಕಾಂಟ್ಯಾಕ್ಟನ್ನು ನಾವು ಕಾಂಟ್ಯಾಕ್ಟ್ ನಂಬರನ್ನು ಇದರಲ್ಲಿ ನಾವು ಸೇವ್ ಮಾಡ್ಬೋದು. ಅಪ್ ಟು 2000 ಕಾಂಟ್ಯಾಕ್ಟ್ ಇದರಲ್ಲಿ ನಾವು ಸೇವ್ ಮಾಡಬಹುದು. ಅದೇ ರೀತಿಯಾಗಿ ಇದರಲ್ಲಿ ನಮಗೆ ಫ್ಲ್ಯಾಶ್ ಲೈಟ್ ಕೂಡ ಕೊಟ್ಟಿದ್ದಾರೆ. ನೋಡ್ಬೋದು ಇಲ್ಲಿ ನೀವು ಫ್ಲ್ಯಾಶ್ ಲೈಟ್ ನೋಡ್ಬೋದು ನೋಡಿ, ಈ ರೀತಿಯಾಗಿ ಫ್ಲ್ಯಾಶ್ ಲೈಟ್ ಕೂಡ ನಮಗೆ ಒಳ್ಳೆ ಬ್ರೈಟ್ ಕೂಡ ಇದೆ. ನೋಡ್ಬೋದು ನೀವು, ಫ್ಲ್ಯಾಶ್ ಲೈಟ್ ಕೂಡ ಇದರಲ್ಲಿ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಏನಂತ ಹೇಳಿದರೆ, ಈ ಒಂದು ಇದರಲ್ಲಿ ನಮಗೆ ಕೀಪ್ಯಾಡ್ ಮೊಬೈಲಲ್ಲಿ ರೇಡಿಯೋ ಅಂದರೆ FM ರೇಡಿಯೋ ಕೂಡ ಕೊಟ್ಟಿದ್ದಾರೆ. ಏನಂತ ನಾರ್ಮಲ್ ಆಗಿ ಎಲ್ಲದರಲ್ಲೂ ಕೊಡ್ತಾರೆ. ಮೊದಲೆಲ್ಲ ಕೀಪ್ಯಾಡ್ ಮೊಬೈಲ್ ಏನಂತ ಹೇಳಿದರೆ, ಈ FM ರೇಡಿಯೋನ ಆನ್ ಮಾಡಬೇಕಾದ್ರೆ ಇಯರ್ಫೋನ್ ಅಂದರೆ ಇಯರ್ಫೋನ್ ನಮಗೆ ಬೇಕಾಗುತ್ತೆ. ಇಯರ್ಫೋನ್ ಕನೆಕ್ಟ್ ಮಾಡಿದರೆ ಮಾತ್ರ FM ರೇಡಿಯೋ ಆನ್ ಆಗುವಂಥದ್ದು. ಆದರೆ ಇವಾಗ ವೈರ್ಲೆಸ್ FM ರೇಡಿಯೋ ಕೂಡ ಇದರಲ್ಲಿ, ಅಂದರೆ ಒಂದು ಏನು ನಾವು ಇಯರ್ಫೋನ್ ಇದೆಯೋ ಅದು ಇದರಲ್ಲಿ ನಮಗೆ ಅಗತ್ಯ ಇಲ್ಲ. ಇಯರ್ಫೋನ್ ಇಲ್ಲದೆ ನಾವು ಇದರಲ್ಲಿ FM ರೇಡಿಯೋನ ಕೂಡ ಆನ್ ಮಾಡ್ಬೋದು. ಅದೇ ರೀತಿಯಾಗಿ ಇದರಲ್ಲಿ ಲ್ಯಾಂಗ್ವೇಜ್ ನಾವೆಲ್ಲ ನೋಡೋದಾದರೆ, ಅಂದರೆ ಕನ್ನಡ, ಇಂಗ್ಲೀಷ್, ಹಿಂದಿ ಆ ಥರ ನೋಡ್ತೀವಲ್ಲ, ಅಪ್ ಟು 13 ಲ್ಯಾಂಗ್ವೇಜ್ ಇದರಲ್ಲಿ ನಮಗೆ ಇದೆ. 13 ಲ್ಯಾಂಗ್ವೇಜ್ ನಮಗೆ ಇದರಲ್ಲಿ, ಕನ್ನಡ ಆಗ್ಬೋದು, ಹಿಂದಿ, ತಮಿಳ್, ತೆಲುಗು ಎಲ್ಲವೂ ಟೋಟಲ್ ಆಗಿ ಒಂದು 13 ಲ್ಯಾಂಗ್ವೇಜ್ ನಮಗೆ ಇದರಲ್ಲಿ ಸಿಗುತ್ತೆ. ಕೀಪ್ಯಾಡ್ ಮೊಬೈಲ್ ನಾವು ಬ್ಯಾಟ್ರಿ ಪವರ್ ಕೆಪಾಸಿಟಿ ನೋಡೋದಾದರೆ 800 mAh ಬ್ಯಾಟ್ರಿ ಇದರಲ್ಲಿ ನಮಗೆ ಕೊಟ್ಟಿದ್ದಾರೆ. ಹಾಗೆಯೇ ಇದರ ಒಂದು ನೆಟ್ವರ್ಕ್ ನಾವು ನೋಡೋದಾದರೆ 2G ನೆಟ್ವರ್ಕ್ ಇದೆ. ಆದರೂ ನಮಗೆ ವಾಯ್ಸ್ ಒಂದು ಕಾಲ್ ಮಾಡುವಂಥ ಸಂದರ್ಭದಲ್ಲಿ ವಾಯ್ಸ್ ಎಲ್ಲ ಕ್ಲಿಯರ್ ಆಗಿ ಕೇಳುತ್ತೆ, ಯಾವುದೇ ಒಂದು ಪ್ರಾಬ್ಲಮ್ಸ್ ಇಲ್ಲ. ಓಕೆ ಫ್ರೆಂಡ್ಸ್, ನೀವು ಇಲ್ಲಿ ನೋಡಿದಿರಿ, ಈ ಒಂದು ಮೊಬೈಲ್ ನಾನು ಈಗ ಅನ್ಬಾಕ್ಸ್ ಮಾಡಿದ್ದೀನಿ. ಸೊ ಇದರ ಪ್ರೈಸ್ ಬಗ್ಗೆ ನಾವು ನೋಡೋದಾದರೆ, ನಾನು ಪರ್ಚೇಸ್ ಮಾಡಿರುವಂಥದ್ದು 1500 ರೂಪಾಯಿ, 1500 ರುಪೀಸಿಗೆ ನಾನು ಪರ್ಚೇಸ್ ಮಾಡಿದ್ದೀನಿ. ಆನ್ಲೈನಲ್ಲಿ ಕೂಡ 1599 ಅಂದರೆ 1600 ಏನೋ ಆಗುತ್ತೆ. ಸೊ ನೀವು ಇದನ್ನು ಪರ್ಚೇಸ್ ಮಾಡೋದಾದರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದರಲ್ಲಿ ನಮಗೆ ಕಲರ್ ನೋಡೋದಾದರೆ, ನಾನು ಇವಾಗ ಇಲ್ಲಿ ಪರ್ಚೇಸ್ ಮಾಡಿರುವಂಥ ಬ್ಲ್ಯಾಕ್, 2 ಕಲರ್ ಸಿಗುತ್ತೆ ನಮಗೆ, ಬ್ಲ್ಯಾಕ್ ಮತ್ತು ಬ್ಲೂ, 2 ಕಲರ್ ವೇರಿಯಂಟ್ ನಮಗೆ ಈ ಒಂದು ಕೀಪ್ಯಾಡ್ ಮೊಬೈಲಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ನೋಕಿಯಾ 105 ಕೀಪ್ಯಾಡ್ ಮೊಬೈಲಿದು ಒಂದು ಡೀಟೇಲ್ಸ್ ಆಗಿದೆ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಒಂದು ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇದೇ ರೀತಿಯ ಒಳ್ಳೊಳ್ಳೆ ಅನ್ಬಾಕ್ಸಿಂಗ್ ಆಗಿರ್ಬೋದು, ಟೆಕ್ನಿಕಲ್ ವಿಡಿಯೋದಲ್ಲಿ ನಾವು ಮುಂದೆ ಸಿಗೋಣ. ಟೇಕ್ ಕೇರ್, ಬೈ ಬೈ, ಸಿಯಾ.